ತ್ಯಾಗ, ಮಮತೆ, ಪ್ರೀತಿ, ಕರುಣೆ ಎಲ್ಲವನ್ನ ಒಂದೇ ಪದದಲ್ಲಿ ಹೇಳೋದಾದರೆ ಅದು ಅಮ್ಮ. ಅಮ್ಮ ಅನ್ನೋ ಪದದಲ್ಲಿ ಏನೋ ಒಂದು ಶಕ್ತಿ. ತುಟಿಯಂಚಲ್ಲಿ ಮುಗುಳು ನಗೆ, ಮನಸ್ಸಲ್ಲಿ ನಿರಾಳತೆ, ಒಂದು ಬೆಚ್ಚಗಿನ ಭಾವ. ಅಮ್ಮನಿಗಾಗಿ ಕವನ. ಅಮ್ಮ, ಅತ್ತಾಗ ಬರುವ ಮೊದಲ ಪದವು ನೀನು. ನನ್ನ ಖುಷಿಯಾಗಿ ಸವಿದ ಜೀವ ನಿನದು. ಸಂತಸ ನನಗೀದೆ, ನೀ ತಂಗಳು ತಿಂದೆ. ನನಗೆ ಅತಿಯಾಗಿ ಉಣ್ಣಿಸಿದೆ, ನಿನಗೆ ಹಸಿವಿಲ್ಲವೆಂದೆ. ನನಗೆ ವಿದ್ಯೆ ಕೊಟ್ಟೆ, ನೀ ಹರಿದ ಬಟ್ಟೆಗೆ ತಾಪೆ ಹಚ್ಚಿ ಉಟ್ಟೆ. ನನಗೆ ನೆಮ್ಮದಿಯ ನಿದ್ದೆ, ನೀ ತ್ಯಾಗದಲ್ಲಿ ಮಿಂದೆದ್ದೆ. ಬದುಕಿಗೆ ಸಾಕು ಅಮ್ಮ ಎಂಬ ಹೆಸರೊಂದೆ. ನೀ ತ್ಯಾಗ ದೇವತೆಯಾದೆ, ನಾ ನಿನಗೆ ಸದಾ ಚಿರಋಣಿಯಾದೆ. ಅಮ್ಮ, ನೀ ತೋರಿದ ಪ್ರೀತಿ ಅಗಾಧ, ಅಗಮ್ಯ. ಈಗ ನಾ ಮಾಡಬೇಕಾಗಿರುವುದು ಕರ್ತವ್ಯ. ಪ್ರತಿದಿನ ನಿನ್ನೊಡನೆ ಕನಿಷ್ಠ 5 ನಿಮಿಷದ ಮಾತುಕತೆ. ನನ್ನ ಕಷ್ಟ ತೋಡಿಕೊಳ್ಳಲಲ್ಲ, ನಿನ್ನ ದಿನಚರಿಯ ಸುಖ ದುಃಖ ತಿಳಿಯಲು. ಹಬ್ಬದಲ್ಲಿ ನಾ ಉಟ್ಟ ಹೊಸ ಬಟ್ಟೆ ನೋಡಿ ನೀ ಖುಷಿಪಟ್ಟಿದ್ದೆ. ಈಗ ನಿನಗೆ ಹೊಸ ಸೀರೆ ಕೊಡಿಸುವ ಖುಷಿ ನನ್ನದಾಗಿದೆ. ನನಗೆ ರುಚಿಯಾಗಿ ತಿನಿಸಿ ನೀ ತಿಂದದ್ದು ಅಳಿದುಳಿದ ಅನ್ನ. ನನ್ನ ಕೈಯಾರೆ ರುಚಿಯಾದ ಅಡುಗೆ ಮಾಡಿ ನಿನ್ನೊಟ್ಟಿಗೆ ಹಂಚಿ ತಿನ್ನುವ ಬಯಕೆ ಈಗ ನನ್ನದಾಗಿದೆ. ರಜೆಯಲ್ಲಿ ಅಜ್ಜಿ ಮನೆಗೆ ಕರೆದೊಯ್ದು ನಮಗೆ ಸ್ವರ್ಗ ತೋರಿದೆ. ನಿನಗೆ ವರ್ಷಕ್ಕೊಮ್ಮೆಯಾದರೂ ಪ್ರವಾಸಕ್ಕೆ ಕರೆದೊಯ್ಯುವ ಆಸೆ ನನ್ನದಾಗಿದೆ. ಪ್ರೀತಿಯಿಂದ ಮನೆಮದ್ದು ನೀಡಿ ಆರೈಕೆ ಮಾಡಿ ನೀ ವೈದ್ಯಳಾದೆ. ಈಗ ಆಗಾಗ ನಿನ್ನ ಆರೋಗ್ಯ ತಪಾಸಣೆ ಮಾಡಿಸಿ ನಿನ್ನ ಆರೋಗ್ಯ ಕಾಪಾಡಿಕೊಳ್ಳುವ ಕರ್ತವ್ಯ ನನ್ನದಾಗಿದೆ. ಈ ಕುಟುಂಬದ ಖುಷಿ ನಿನ್ನಿಂದ ಅಮ್ಮ. ಐ ಲವ್ ಯು. ಇಂತಿ, ದೊಡ್ಡವರಾದರೂ ನಿನ್ನ ನೆರಳ ಬಯಸುವ ಪುಟ್ಟ ಮಕ್ಕಳು.